ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ವೀರೇಶ್ ಕೂಡ. ನಾನು ನಿಮಗೋಸ್ಕರ ಒಂದು ಹೊಸ ವಿಡಿಯೋ ಮಾಡ್ತಾ ಇದ್ದೀನಿ. ಆ ಹೊಸ ವಿಡಿಯೋದ ಕಾರಣ ಏನಂದರೆ, ಚಿತ್ರದುರ್ಗ ಜಿಲ್ಲೆ ಎಲ್ಲರೂ ಕೇಳಿರ್ತೀರಾ ಅಥವಾ ನೋಡಿರ್ತೀರಾ ಅಂತ ನಾನು ಭಾವಿಸ್ತಾ ಇರ್ತೀನಿ. ಚಿತ್ರದುರ್ಗ ಜಿಲ್ಲೆ ಅಂದರೆ ಬರನಾಡು, ಬರಪೀಡಿತ ನಾಡು, ಬಯಲುಸೀಮೆ ನಾಡು ಎಂದು ಪ್ರಸಿದ್ಧವಾಗಿರುತ್ತದೆ. ಇಲ್ಲಿ ಅತಿ ಹೆಚ್ಚಾಗಿ ಮಳೆ ಆಗುವುದಿಲ್ಲ, ಯಾವುದೇ ರೀತಿಯಾಗಿ ಅತಿ ಹೆಚ್ಚಾಗಿ ಹೆಚ್ಚು ಬಿಸಿಲನ್ನು ಹೊಂದಿರುತ್ತದೆ. ಆದ್ದರಿಂದ ಚಿತ್ರದುರ್ಗದ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅದರಲ್ಲಿ ಈ ನದಿಗಳ ವಿಚಾರದಲ್ಲಿ ಬಂದರೆ ಚಿತ್ರದುರ್ಗದಲ್ಲಿ ಯಾವುದೇ ನದಿಯು ತುಂಬಿ ಹರಿಯುವುದಿಲ್ಲ. ಕಾರಣ ಎಂದರೆ ಇಲ್ಲಿ ಅತಿ ಹೆಚ್ಚಾಗಿ ಮಳೆ ಬೀಳುವುದಿಲ್ಲ, ಗಿಡ ಮರಗಳು ಇರುವುದಿಲ್ಲ ಅಂತಂದು ಇತಿಹಾಸ ಹೇಳುತ್ತದೆ. ಆದರೂ ಸ್ವಲ್ಪ ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿಸಿದ ಒಂದು ವಾಣಿವಿಲಾಸ ಸಾಗರದ ಮಾರಿಕಣ್ಮೆಯ ಜಲಾಶಯದ ಬಗ್ಗೆ ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ. ಅದರಲ್ಲೂ ನನ್ನ ಹುಟ್ಟೂರಾದ ಬಿದ್ರಿಕೆರೆ ಗ್ರಾಮದಲ್ಲಿ ಈ ಪ್ರಾಣಿಗಳಿಗೂ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಗೆ ವ್ಯವಸಾಯಕ್ಕೆ ಒಂದು ಚಿಕ್ಕವಾದ ಅಣೆಕಟ್ಟನ್ನು ಕಟ್ಟಿರ್ತಾರೆ. ಅದ್ರ ಬಗ್ಗೆ ಪರಿಚಯ ಮಾಡ್ತಾ ವಾಣಿವಿಲಾಸ ಸಾಗರದ ಇತಿಹಾಸ, ಆ ನದಿ ಹೇಗೆ ಹುಟ್ಟು, ಹೇಗೆ ಉಗಮ ಆಯಿತು, ಅದರ ಬೆಳವಣಿಗೆ ಏನು, ಅದನ್ನು ನಿಮಗೆ ಪರಿಚಯ ಮಾಡ್ತಿದ್ದೀನಿ. ನೋಡಿ, ಇದೇ ನಮ್ಮೂರಿನ ಪ್ಲೇಸ್. ಮಧ್ಯ ಕರ್ನಾಟಕದಲ್ಲಿ ಪ್ರಸಿದ್ಧವಾಗಿರುವ ಚಿತ್ರದುರ್ಗ ಜಿಲ್ಲೆಯ ಬಗ್ಗೆ ಒಂದು ಮುನ್ನೋಟವನ್ನು ಹೇಳ್ತಾ ಇದ್ದೇನೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ವೇದಾವತಿ ನದಿಯು ಬಹಳ ಪ್ರಾಮುಖ್ಯತೆ ಮತ್ತು ಚಿತ್ರದುರ್ಗದ ಜನರಿಗೆ ಒಂದು ಮುಖ್ಯವಾದ ಅಂಶ ಅಥವಾ ಭಾಗವಾಗಿರುವ ಪ್ರದೇಶ ಅಥವಾ ಸ್ಥಳವಾಗಿರುತ್ತದೆ. ಈ ವೇದಾವತಿ ನದಿಯ ಉಗಮ ಹೆಂಗಾಯಿತು ಅಂದರೆ, ಇದರ ರಚನೆ ಬೆಳವಣಿಗೆ ಹೇಳ್ತಾ ಇದ್ದೀನಿ. ಪುರಾತನ ಕಾಲದಲ್ಲಿ ಒಬ್ಬ ವೇದಾವತಿ ಎಂಬ ಮಹಿಳೆ ಇದ್ದಳು. ಆ ತಾಯಿಯು ತಾನು ಪ್ರೀತಿಸುವಂತಹ ಆರಾಧ್ಯ ದೈವವಾದ ವಿಷ್ಣುವಿನ ಭಕ್ತೆಯಾಗಿದ್ದಳು. ಅವಳು ಹೆಚ್ಚಿನ ಕಾಲ ತಪಸ್ಸನ್ನು ಮಾಡಿ ವಿಷ್ಣುವಿನ ಹತ್ತಿರ ಒಂದು ವರ ಪಡೆಯುತ್ತಾಳೆ, ನಾನು ಸಮೃದ್ಧಿಯಾಗಿರಬೇಕು ಅಂತಂದು. ಆಗ ಮಹಾವಿಷ್ಣುವು ಒಂದು ನದಿಯ ರೂಪ ತಾಳಿ ನಿನ್ನ ನಾಡಿನ ಜನತೆಗೆ ನೀನು ಸಮೃದ್ಧಿಗೊಳಿಸೆಂದು ಆಶೀರ್ವದಿಸುತ್ತಾನೆ. ಆಗಿಂದ ಆ ತಾಯಿಯ ಹೆಸರೇ ವೇದಾವತಿಯಾಗಿರುತ್ತದೆ. ಈ ವೇದಾವತಿ ನದಿ ಎಲ್ಲಪ್ಪ ಹುಟ್ಟುತ್ತೆ ಅಂದರೆ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಬಾ ಬೋಡನಗಿರಿಯ ಬೆಟ್ಟದ ಬಲ ಅಥವಾ ಪೂರ್ವ ಭಾಗದಲ್ಲಿ ಒಂದು ಬಂಡೆಯ ಸೆಂಟ್ರಿಗೆ ಜನ ತಳುತ್ತೆ, ಉಗಮ ಆಗುತ್ತೆ. ಈ ವೇದಾವತಿ ನದಿಗೆ ಇನ್ನೊಂದೇನಪ್ಪ ಅಂದರೆ, ಕಡೂರು ತಾಲೂಕಿನಲ್ಲಿ ಆವತಿ ಎಂಬ ನದಿಯು ಒಂದು ಕೆರೆಯ ಮುಖಾಂತರವಾಗಿ ಹರಿತಾ ಬಂದು ಈ ವೇದ ಮತ್ತು ಆವತಿ ನದಿ ಸೇರಿಯಾಗಿ ವೇದಾವತಿ ನದಿಯ ರೂಪವನ್ನು ತಾಳುತ್ತೆ. ಇದು ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಹಿರಿಯೂರು ತಾಲೂಕು, ಚಳ್ಳಕೆರೆ, ಮೊಣಕಾಲ್ಮೂರು, ಹೀಗೆ ಕುಡಿಯುವ ನೀರಿನ ವ್ಯವಸ್ಥೆಗಾಗಲಿ, ದನಕರಿಗೆ ಕುಡಿಯುವ ವ್ಯವಸ್ಥೆಗಾಗಲಿ ಅಥವಾ ವ್ಯವಸಾಯಕ್ಕಾಗಿ ಈ ನೀರನ್ನು ಬಳಸಲಾಗುತ್ತದೆ. ಈ ನದಿಯು ಸುಮಾರು 391 ಕಿಲೋಮೀಟರ್ ತನ್ನ ವಿಸ್ತೀರ್ಣವನ್ನು ಆವತರಿಸುತ್ತದೆ. ಅಂದರೆ ಕರ್ನಾಟಕದಿಂದ ಆಂಧ್ರ ಪ್ರದೇಶದವರೆಗೆ ಈ ನದಿಯನ್ನು ತನ್ನ ವೇದಾವತಿ ನದಿಯ ಮೂಲಕ ಹರಿದು ಹೋಗುತ್ತದೆ. ಈ ನದಿಯ ವಿಶೇಷತೆ ಏನಪ್ಪ ಅಂದರೆ, ಮಳೆಗಾಲದಲ್ಲಿ ತನ್ನ ವಿಶ್ವ ಸೌಂದರ್ಯವನ್ನು ರೂಪಿಸಿಕೊಂಡು ಅಲ್ಲಿನ ಫಲವತ್ತತೆಯನ್ನು ಜನಗಳಿಗೆ ಸಿಗುವಂತೆ ಮಾಡುತ್ತದೆ. ಈ ನದಿಯಲ್ಲಿ ಇನ್ನೊಂದೇನಪ್ಪ ಅಂದರೆ, ಈ ನದಿಯಲ್ಲಿ ನೀರಿನದಾಗಿ ತೆಂಗು, ಅಡಕೆ, ಬಾಳೆ ಮುಂತಾದ ರಾಗಿ, ಜೋಳ, ಮೆಕ್ಕೆಗಳಲ್ಲೂ ಬೆಳೆಯೋದಕ್ಕೆ ಇದು ನೀರು ಫಲವತ್ತತೆ ಮತ್ತು ಸಮೃದ್ಧಿಯನ್ನು ಹೊಂದಿರುತ್ತದೆ. ಮತ್ತು ಈ ಚಿತ್ರದುರ್ಗ ಜಿಲ್ಲೆಯಲ್ಲಿ ವೇದಾವತಿ ನದಿಯು ಒಂದು ಸುಂದರವಾದ ಒಂದು ನೋಟವಾಗಿರುತ್ತದೆ. ಅಂದರೆ ಬರ ಪೀಡಿತ ನಾಡಿನಲ್ಲಿ ಮಳೆ ಆಗದ ಕಾರಣ, ಅಂದರೆ ಕರ್ನಾಟಕ ಅಥವಾ ಭಾರತ ಅಥವಾ ಏಷ್ಯಾದಲ್ಲೇ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಅಂದರೆ ಅದು ನಮ್ಮ ಕರ್ನಾಟಕ ರಾಜ್ಯದ ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಅಂದರೆ ಇಲ್ಲಿದೆ 40 ಕಿಲೋಮೀಟರ್, ಅದು ಚಿತ್ರದುರ್ಗದಲ್ಲೇ ಇರೋದು ಬರ ಪೀಡಿತ ಪ್ರದೇಶದಲ್ಲಿ. ಇಲ್ಲಿ ಸ್ವಲ್ಪ ರೈತರಿಗೆ ಬರ ಇದರಿಂದ ಅಷ್ಟೊಂದು ವ್ಯವಸಾಯಕ್ಕೆ ಒತ್ತು ಕೊಡಲ್ಲ. ಈ ನದಿ ಮೈತುಂಬಿ ಇರಬೇಕಾದ್ರೆ ವ್ಯವಸಾಯ ಸಮೃದ್ಧಿಯಾಗಿರುತ್ತೆ. ಅಂದರೆ ಬರೀ ಇದು ನನ್ನ ಹುಟ್ಟೂರಾದ ಬಿದ್ರಿಕೆರೆಯಲ್ಲಿ ಒಂದು ಚೆಕ್ ಡ್ಯಾಮ್ ನಿರ್ಮಾಣವಾಗಿರುತ್ತದೆ. ಈ ನಿರ್ಮಾಣದ ಕಾರಣವೇನೆಂದರೆ, ಪ್ರತಿಯೊಂದು ಜಿಲ್ಲೆಯಲ್ಲಿ ಆ ನದಿ ಹರಿಯುವುದರಲ್ಲಿ ಕರ್ನಾಟಕ ಸರ್ಕಾರವು ಊರಿಗೆ ಒಂದೊಂದು ಚೆಕ್ ಡ್ಯಾಮ್, ಅಂದರೆ ನೀರು ಸಂಗ್ರಹಣ, ಬರ ಪೀಡಿತ ನಾಡಿನಲ್ಲಿ ನೀರು ಸಂಗ್ರಹಣ ಮಾಡಲು ಒಂದು ಚೆಕ್ ಡ್ಯಾಮನ್ನು ನಿರ್ಮಾಣ ಮಾಡುತ್ತದೆ. ಇದು ಬಿದ್ರಿಕೆರೆಯಲ್ಲಿ ಚೆಕ್ ಡ್ಯಾಮು. ಇದು ಅಂದರೆ ನಮ್ಮ ಹಿರಿಯೂರು ತಾಲೂಕಿನಲ್ಲಿ ಒಂದೊಂದು 3 ಕಿಲೋಮೀಟ್ರಿಗೆ ಒಂದೊಂದು ಚೆಕ್ ಡ್ಯಾಮ್ ನಿರ್ಮಾಣ ಮಾಡಿದೆ. ಇದು ನಮ್ಮೂರಲ್ಲಿದೆ, ಮಿಕ್ಕಿದ್ದು ಇಲ್ಲಿದ್ದ ಮುಂದಕ್ಕೆ ಹೋದರೆ 3 ಕಿಲೋಮೀಟ್ರ್ ಓಬೇನಹಳ್ಳಿ ಇಲ್ಲಿದೆ, ಈ ಕಡೆ ಹೋದರೆ ಕರಂಬ್ರಳ್ಳಿ ಹತ್ರ ಇದೆ. ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಹಾಯ್, ಅಲ್ವಾ
ಮತ್ತೊಂದು ಚೆಕ್ ಡ್ಯಾಮ್ ತರಿಸ್ತೀನಿ ಅಂತ ಬನ್ನಿ. ಇದೆ ನೋಡಿ, ಅಲ್ಲಿ ಕಾಣ್ತಾ ಇದೆ ನೋಡಿ, ಅದೇ ಎರಡನೇ ಚೆಕ್ ಡ್ಯಾಮು. ಈ ಚೆಕ್ ಡ್ಯಾಮು ಎಲ್ಲಿದೆಯಪ್ಪ ಅಂದರೆ ಓಬೇನಳ್ಳಿ ಹತ್ರ ಇದೆ. ಈ ಚೆಕ್ ಡ್ಯಾಮ್ಗಳು ಲಿಸ್ಟ್ ಬೇಕಿದ್ರೆ ಹೇಳ್ತೀನಿ ಕೇಳಿ ನಿಮಗೆ. ನಮಗೆ ಮೊದಲನೇದಾಗಿ ಹಿರಿಯೂರು ತಾಲೂಕಿದ್ದ ಬರ್ತಾ ಮುಂಭಾಗದಲ್ಲಿ ರಂಗನಾಥ್ಪುರದಲ್ಲಿ ಪ್ರಥಮ ಚೆಕ್ ಡ್ಯಾಮ್ ಕಾಣ್ಬೋದು. ನಂತರ ಟಿ ನಾಗೇನಹಳ್ಳಿಲಿ, ತದನಂತರ ಕೂಡ್ಲಹಳ್ಳಿ ಅಂದರೆ ಅಲ್ಲಿ ಕೂಡ್ಲಹಳ್ಳಿಲಿ ಎರಡು ರೀತಿಯ ಚೆಕ್ ಡ್ಯಾಮನ್ನು ನಿರ್ಮಿಸಲಾಗುತ್ತದೆ. ಒಂದು ವೇದಾವತಿ ನದಿಗೆ ಮತ್ತು ಇನ್ನೊಂದು ಸುವರ್ಣಮುಖಿಗೆ ಸೇರಿ ಒಂದು ದೊಡ್ಡ ಆಳವಾದ ಅಣೆಕಟ್ಟನ್ನು ಕಟ್ಟಲಾಗಿರ್ತದೆ. ನಂತರ ಈ ಕಾಣುವಾದಂಥ ಟಿ ಓಬೇನಹಳ್ಳಿ ಚೆಕ್ ಡ್ಯಾಮು, ನಂತರ ಬಿದರಿಕೆರೆ ಚೆಕ್ ಡ್ಯಾಮು, ಅದ ನಂತರ ಶಿಡ್ಲೆಂಕೋಟ, ಆಮೇಲೆ ಚಳ್ಳಕೆರೆ ತಾಲೂಕಿಗೆ ಹೋದರೆ ಅಥವಾ ಕರಮರಹಳ್ಳಿ, ಗೊರ್ಲತ್ತು, ಚಿಕ್ಕೇನಹಳ್ಳಿ ಮತ್ತು ರೆಡ್ಡಿಹಳ್ಳಿ, ಚೋಳೂರು, ಹಿಂಗೆ ಮುಖಾಂತರವಾಗಿ ಚೆಕ್ ಡ್ಯಾಮನ್ನು ನಿರ್ಮಿಸಲಾಗುತ್ತದೆ. ಈ ಚೆಕ್ ಡ್ಯಾಮಿನ ನಿರ್ಮಾಣವೇನೆಂದರೆ ಇದು ಮೇಯ್ನ್ ಪಿಲ್ಲರ್ ಏನಪ್ಪ ಅಂದರೆ ಅದು ನಮ್ಮ ವಾಣಿ ವಿಲಾಸ ಸಾಗರದ ಅಣೆಕಟ್ಟು. ಈ ವಾಣಿ ವಿಲಾಸ ಸಾಗರದ ಅಣೆಕಟ್ಟು ಯಾವ ರೀತಿ ನಿರ್ಮಾಣವಾಯಿತು, ಹೇಗೆ ಕಟ್ಟಲಾಯಿತಪ್ಪ ಅಂದರೆ, ಇದು ಎರಡು ಬೆಟ್ಟಗಳ ಮಧ್ಯೆ ಸರ್ಎಂ ವಿಶ್ವೇಶ್ವರಯ್ಯ ಅವರು ನಾಲ್ವಾಡಿ ಕೃಷ್ಣರಾಜ ಒಡೆಯರ ಹತ್ರ ಮನವಿ ಮಾಡಿಕೊಂಡು ಈ ಬರಗಾಲ ಪೀಡಿತಕ್ಕೆ ನೀರಿನ ವ್ಯವಸ್ಥೆ ಮಾಡಬೇಕಂದ್ಬಿಟ್ಟು ಅವರ ಇಂಜಿನಿಯರ್ ವೃತ್ತಿಯಿಂದ ಅವರು ಈ ಅಣೆಕಟ್ಟನ್ನು ಕಟ್ಟಲಾಗುತ್ತದೆ. ಕ್ರಿಸ್ತ ಶಕ 1893ರಲ್ಲಿ ಈ ಕಾಮಗಾರಿ ಕೆಲಸವನ್ನು ಪ್ರಾರಂಭಿಸಲಾಗುತ್ತದೆ. ಇದರ ಪೂರ್ಣ ಮುಕ್ತಾಯ ಎಂದಾಗುತ್ತೆ ಅಂದರೆ ಕ್ರಿಸ್ತ ಶಕ 1907ನೇ ಇಸ್ವಿಯಲ್ಲಿ ಈ ಪೂರ್ಣಗಾರಿ ಕಾಮಗೊಂಡು ಇದಕ್ಕೆ ವಾಣಿ ವಿಲಾಸ ಸಾಗರ ಎಂಬ ಹೆಸರನ್ನು ಇಡಲಾಗುತ್ತದೆ. ಅಂದರೆ ನಾಲ್ವಾಡಿ ಕೃಷ್ಣರಾಜ ಅವರ ಒಡೆಯರ ತಾಯಿ ಅವರು ತನ್ನ ಮೂಗುತ್ತಿಯನ್ನು ಅಡವಿಟ್ಟು ಈ ಕಟ್ಟಡ ನಿರ್ಮಾಣಕ್ಕೆ ಹಣವನ್ನು ನೀಡುತ್ತಾರೆ. ಅದಕ್ಕೋಸ್ಕರ ಈ ಜಲಾಶಯಕ್ಕೆ ಆ ತಾಯಿಯ ನೇಮನ್ನು ಇಟ್ಟಿರ್ತಾರೆ ಎಂದು ಹೆಸರಿಸಲಾಗಿದೆ ಅಂತ ಉಲ್ಲೇಖವಿದೆ ಇತಿಹಾಸದಲ್ಲಿ. ನಾನಂತೂ ನೋಡಿಲ್ಲ, ಕೇಳಿದ್ದೀನಿ, ಓದಿದ್ದೀನಿ ಅಷ್ಟೇ. ಈ ಚೆಕ್ ಡ್ಯಾಮು ವಿಶೇಷತೆ ಏನಪ್ಪ ಅಂದರೆ ಭಾಳ ಸುಂದರವಾಗಿದೆ. ಈಜಾಡಕ್ಕಂತೂ ಸಖತ್ತಾಗಿದೆ. ಬರ್ರಿ ಎಲ್ಲ ಈಜಾಡ್ರಿ. ಅಂದರೆ ಏನು ಮಾಡ್ತೀಯ, ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಿಸಿಲಿರೋದ್ರಿಂದ ನೋಡಿ ಈಗಲೇ 39.something ಇದೆ ಬಿಸಿಲು. ಯಪ್ಪ ಈ ಬಿಸಿಲಲ್ಲಿ ಹೆಂಗಪ್ಪ ನಿಮ್ಗೆ ವಿಡಿಯೋ ಮಾಡೋದು ಅಂತ ನನಗಂತೂ ಆಗ್ತಾಯಿಲ್ಲ. ಏನೋ ಗೊತ್ತಿರೋ ಸದ್ಯದ ಮಟ್ಟಿಗೆ ಇದರದಲ್ಲಿ ಹೇಳಿದ್ದೀನಿ. ಅದೇ ಇದರ ಟಿ ಓಬೇನಹಳ್ಳಿ ಬಲಭಾಗದಲ್ಲಿ ಒಂದು ಶನಿ ಮಹಾತ್ಮೇಶ್ವರ ದೇವಸ್ಥಾನ ಇದೆ. ಆ ದೇವಸ್ಥಾನದ ಮಾಹಿತಿ, ಅದರ ಶಕ್ತಿ ಪವಾಡಗಳನ್ನು ಈಗ ಅವರ ಪೂಜಾರಿ ಹತ್ರನೇ ಈಗ ಕೇಳಿ ತಿಳ್ಕೊಳ್ಳೋಣ, ಬನ್ನಿ ಫ್ರೆಂಡ್ಸ್. ಸರ್ ನಮಸ್ತೆ. ನಮಸ್ತೆ ಸರ್, ನಾವು ಇದು ವೇದಾವತಿ ನದಿ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ವಿ. ಇದರಲ್ಲಿ ನಿಮ್ದು ಶನಿ ಮಹಾತ್ಮ ದೇವಸ್ಥಾನ ಕೇಳಿದ್ವಿ, ಅದ್ರ ಸ್ವಲ್ಪ ಪವಾಡ, ಅದ್ರ ಪೂಜೆ, ಅದ್ರ ಹೆಂಗೆ ಅಂತ ಸ್ವಲ್ಪ ವಿವರಣೆ ಹೇಳ್ತೀರಾ? ನಾವು 7 ಗಂಟೆ ದಿನ ಡೈಲಿ ಪೂಜೆ ಮಾಡ್ತೀವಿ, ಡೈಲಿ ಮಾಡ್ತೀವಿ. ಇಲ್ಲಿ ಬಂದು ಭಕ್ತರೆಲ್ಲನ ಯಾರೇ ಬಂದರೂ ಅವಳು ಕುಂಟ ಇರ್ಬೋದು, ಕುಲ್ಡ ಆಗಿರ್ಬೋದು, ಒಂದು ಏನೇ ಒಂದು ಕಾಯಿಲೆ ಇರ್ಬೋದು, ಎಲ್ಲ ಹಾಸ್ಪಿಟ್ಲ್ ಪೂರೈಸ್ಕೊಂಡು ಇಲ್ಲಿ ಬರ್ತಾರೆ. ನಮ್ಗೆ ಒಳ್ಳೇದಾತು ಅಂತ ಹೋಗ್ತಾರೆ, ಅದರಿಂದ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲಾ ಭಕ್ತರು ಬಂಡವಾಳ ಹಾಕಿ ಈಗ ನೋಡಿ, ಸೈಜ್ ಒಬ್ರು ಇವಾಗ ಗುಂಡಿ ಅಲ್ಲೊಂದು ದೇವಸ್ಥಾನ ಮಾಡ್ಬೇಕು ಅಂತ ಅಲ್ಲಿ ಈಶ್ವರನ ಗುಡಿ ಇದ್ ಮಾಡವ್ರೆ. ಈ ಕಡೆ ಇನ್ನು ಯಾವ್ದು ಹೇಳಿಲ್ಲ ನಮಗೆ ಅಪ್ಪಾಜಿಯವರು. ಅಪ್ಪಾಜಿಯವ್ರು ಹೇಳಿಲ್ಲ ಅದು ಯಾವ್ದ್ಯಾವ ದೇವಸ್ಥಾನಕ್ಕೆ ಉಂಟು ಸರ್ ಗೊತ್ತಿಲ್ಲ, ಒಂದು ಆಂಜನೇಯ ಬೇರೆ ಬರುತ್ತೆ ಅಂತಾರೆ. ಬರುತ್ತೆ ಅಂತಾರೆ. ಇಷ್ಟೆಲ್ಲ ನಾವು ನಡೆಸ್ತಾ ಇದೀವಿ. ಇದು ಮೂಲ ಪೂಜಾರಿ ನೀವೇನಾ? ಮೂಲ ಪೂಜಾರು ಅಲ್ಲೇ 3 ವರ್ಷ ಬಿಟ್ಟೋದ್ರು. 3 ವರ್ಷ ಬಿಟ್ಟೋದ್ರು. ನಾವು ಈಗ 2 ವರ್ಷ ನಾವೇ 2 ವರ್ಷ ಅಷ್ಟಿದ್ದ. ಪೂಜೆ ಎಲ್ಲ ಪುನಸ್ಕಾರ ಎಲ್ಲ ಭಕ್ತಾದಿಗಳೆಲ್ಲ ಚೆನ್ನಾಗಿ ಬರ್ತಾ ಇದಾರೆ. ಎಲ್ಲ ಬರ್ತಾ ಇದೆ. ದೇವ್ರದ ಹೇಳಿಕೆ ಎಲ್ಲ ಅದೇ ದೇವಸ್ಥಾನದ್ದು ಒಂದಿತ್ತು.